So students, welcome to the BA third semester history class. BA third semester Itihasa Vargakke Swagata. So we have completed in our previous class about Muhammad bin Tughlaq's rule. Tughlaq santatiya Muhammad bin Tughlaqana aalikeyannu hindina class nalli vishaya mugisiddene. Iga ivattina class nalli ille baruvanta तुगलक संततियल्ली फिरोज शाह तुगलक आलिके द रूल आफ फिरोज शाह तुगलक आलिकेयन्न अल्ली नावु तिळिदुकोळ्ळबेकु इदु ऐदु अंकद प्रश्ने इदे दिस इज अ 5 मार्क्स क्वेश्चन फ्रॉम योर एग्जामिनेशन ऐदु अंकदल्ली केळबहुदु एनिदे अंद्रे फिरोज शाह तुगलक सुधारणेगळन्नु बरेयिरि राइट द रिफॉर्म्स आफ फिरोज शाह तुगलक इदु प्रश्ने आगि बरबहुदु दिस इज योर मेनली द क्वेश्चन अथवा फिरोज शाह तुगलकन आडळित नीतियन्नु तिळिसिरि डिस्कस दि डोमेस्टिक पॉलिसी आफ फिरोज शाह तुगलक हिंगु प्रश्ने बरबहुदु अदक्के यावदे रीतियागि निमगे अल्ले प्रश्ने बंद्रु कूड इल्ले विषय ई रीतियागि अल्ले बरीबेकु मोदलिगे ओंदु पीठिके हेळबेकु वेरी स्मॉल इंट्रोडक्षन ओंदु एरडु अथवा मूरु साल्नल्ले पीठिके मुगिबेकु सो विदिन टू आर् थ्री लाइन्स यू हाव् टु फिनिश् द इंट्रोडक्षन एनु हेळबहुदु अंद्रे मोहम्मद बिन तुगलक मरण नंतर उत्तराधिकारी बंद फिरोज शाह तुगलक आफ्टर द डेथ ऑफ मोहम्मद बिन तुगलक हिज सक्सेसर फिरोज शाह तुगलक रूल्ड फ्रॉम 1351 टू 1388 1351 1388 वरेगू आळिदनु 1351 टू 1388 द रूल ऑफ फिरोज शाह तुगलक फिरोज शाह तुगलक आळिके इल्ले सो नावु नोड्तीवि मुंदे मोहम्मद बिन तुगलक नंतर बंदंत सुल्तान आगिद्दनु सो फिरोज शाह तुगलक रूल इज नॉट दैट इंपॉर्टेंट फ्रॉम दि फॉरेन पॉलिसी और फॉर वॉर्स युद्ध अथवा विदेशांग नीति पड़ेकोंडिल्ल फिरोज शाह तुगलक बिकॉज ड्यूरिंग हिस पीरियड एट टाइम वी नोटिस द डिसइंटिग्रेशन आफ् दि तुगलक एंपायर काल तुगलक साम्राज्य विभाजन प्रारंभवागितु सण सण राज्य हुट्टिकोंडितु तुगलक साम्राज्यदिंद मोहम्मद बिन तुगलक कालदिंदले प्रारंभवागितु इट हैड स्टार्टेड फ्रॉम मोहम्मद बिन तुगलक पीरियड बट इट कंटिन्यूड इवन इन द फिरोज शाह तुगलक पीरियड ही कुड नॉट स्टॉप द डिसइंटिग्रेशन आ तुगलक साम्राज्यद विभाजन तडेयलु फिरोज शाह तुगलक विफलरादनु ही वाज नॉट ए वॉरियर आर ए स्किल्ड हियर मेनली इन द वॉरफेयर ಯುದ್ಧದಲ್ಲಿ ಅವನಿಗೆ ಹೆಚ್ಚಿನ ಕೌಶಲ್ಯ ಇರಲಿಲ್ಲ ಅವನೇನ ಸಮರ್ಥ ಸೇನಾನಿ ಆಗಿರಲಿಲ್ಲ ಆದರೆ ಅವನ ಹೆಸರು ಪಡೆದುಕೊಂಡಿದ್ದ ಇತಿಹಾಸದಲ್ಲಿ ಅವನ ಸುಧಾರಣೆಗಳಿಂದಾಗಿ ಬಿಕಾಸ್ ಆಫ್ ಹಿಸ್ ರಿಫಾರ್ಮ್ಸ್ ಹಿ ಹ್ಯಾಸ್ ಅರ್ನ್ಡ್ ದ ನೇಮ್ ಇನ್ ಹಿಸ್ಟರಿ ಸೋ ಇನ್ ಆರ್ಡರ್ ಟು ನೋ ಅಬೌಟ್ ದ ರೂಲ್ ಆಫ್ ಫಿರೋಜ್ ಶಾ ತುಗ್ಲಕ್ ಫಿರೋಜ್ ಶಾ ತುಗ್ಲಕ್ನ ಆಳ್ವಿಕೆ ತಿಳಿದುಕೊಳ್ಳಲು ನಮಗೆ ಮುಖ್ಯವಾಗಿ ಬರುವಂತ ಎರಡು ದಾಖಲೆಗಳು ದ ಟೂ ಇಂಪಾರ್ಟೆಂಟ್ ಸೋರ್ಸಸ್ ಅಬೌಟ್ ಫಿರೋಜ್ ಶಾ ತುಗ್ಲಕ್ ಒಂದು ಅಲ್ಲಿ ನಾವು ನೋಡ್ತೀವಿ ಫಿರೋಜ್ ಶಾ ತುಗ್ಲಕ್ನ आत्मचरिते द ऑटोबायोग्राफी आफ् फिरोज शाह तुगलक स्वतः तन आत्मचरित बरेदुक पुटल आत्मचरिते आगिदे इट इस 32 पेजस् हियर द ऑटोबायोग्राफी आफ् फिरोज शाह तुगलक रिटन इन हियर पर्शियन पर्शियन बरतद 32 पुटल फुताहत ए फिरोज शाही अंत बरतद फुताहत ए फिरोज शाही द ऑटोबायोग्राफी आफ् फिरोज शाह तुगलक फुताहत ए फिरोज शाही इनोंदंद्रे आस्थान इतिहासदारन जियाउद्दीन बरनी बरेदंत तारीख ए फिरोज शाही द कोर्ट हिस्टोरियन जियाउद्दीन बरनी रोट द तारीख ए फिरोज शाही बोथ बुक्स आर् वेरी हेल्पफुल टू नो अबाउट हिस रूल आल्के तेजकू कृति नमें सहायकवे फुताहत ए फिरोज शाही तारीख ए फिरोज शाही सो दीज टू बुक्स थ्रो लाइट ऑन द रूल ऑफ फिरोज शाह तुगलक सो दिस मस्ट बी द इंट्रोडक्शन इदन्न पीठिके रूपदल्लि विषय हेळबेकु एंड देन यू हैव टू मेनली स्पीक अबाउट हिज डोमेस्टिक पॉलिसी और द रिफॉर्म्स अवन सुधारणेगळु अथवा अवन ओळ आडळित नीति अथवा अवन याव क्रमगळन्नु वहिसिकोंडनु तन्न ओळ आडळितदल्लि वाट वेर द पॉलिसीज अडॉप्टेड बै फिरोज शाह तुगलक इन हिस इंटरनल एडमिनिस्ट्रेशन सो विल ट्राई टू अंडरस्टैंड हिस mainly the reforms the first one was abolition of 23 awabs 23 awabagalannu raddagolisidu aalikege adhikarakke banda kodale aalike prarambhada varshadindale 23 awabagalu awabagalandre terigegalu taxes
Ava means the taxes. He abolished 23 taxes on the people. Idra uddesha enittandre alle Muhammad bin Tughlaqana kaladalli ಅಸ್ತವ್ಯಸ್ತ ಪರಿಸ್ಥಿತಿಯನ್ನು ಬಂದಿತ್ತು. ಜನರು ಸುಲ್ತಾನನಲ್ಲಿ ವಿಶ್ವಾಸ ಕಳೆದುಕೊಂಡಿದ್ದರು. ಜನರು ಸುಲ್ತಾನನ ಆಳ್ವಿಕೆಯಿಂದ ಬೇಸರಗೊಂಡಿದ್ದರು. ಸುಲ್ತಾನನ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇದ್ವು. ಆ ಪ್ರಜೆಗಳನ್ನು ಸಮಾಧಾನಗೊಳಿಸಿ ಅವರ ವಿಶ್ವಾಸವನ್ನು ಮತ್ತೆ ಪಡೆದುಕೊಳ್ಳಲು ಈ ಕೆಲವು ಸುಧಾರಣೆಗಳನ್ನು ಕೈಗೊಂಡಿತು. ಸೊ ಯು ನೋ ದಟ್ ಬಿಕಾಸ್ ಆಫ್ ಮೊಹಮ್ಮದ್ ಬಿನ್ ತುಗ್ಲಕ್ಸ್ ರೂಲ್ ಪೀಪಲ್ ವೇರ್ ವೆರಿ ಮಚ್ ಡಿಸ್ಸಾಟಿಸ್ಫೈಡ್. ದೇ ಹ್ಯಾಡ್ ಸ್ಟಾರ್ಟೆಡ್ ಅಪೋಸಿಂಗ್ ಹಿಮ್, ದೇ ಹ್ಯಾಡ್ ಸ್ಟಾರ್ಟೆಡ್ ಕ್ರಿಟಿಸೈಸಿಂಗ್ ಹಿಮ್, ದೇ ಹ್ಯಾಡ್ ರೇಸ್ಡ್ ದ ರಿವೋಲ್ಟ್ ಅಗೇನ್ಸ್ಟ್ ಮೊಹಮ್ಮದ್ ಬಿನ್ ತುಗ್ಲಕ್. ಸೊ ಟು Here they had lost the faith in the rule of the Sultan. To console the people, Janarana Samadhana was to console the people. Firoz Shah Tughlaq adopted these some of the reforms to win the faith of the people. Janara Vishwasa Matta Padakolu Vadanit. For this, he mainly here introduced these reforms. Adarali Modle Dali, Ippatumuru Teregalana Radhagolisitu. To win the faith of the people, he abolished 23 taxes. Awabs andre teregegalu. That is, abolished 23 taxes. Alikeya prarambhika varshadalle idana kaigondiddu. In the first year of his rule. Eradeyadu, alle kelavu ilakegalannu sthapane madidaru. He established a new department for the welfare of the people. Janara yogakshemakkagi. Adaralli onnedu, Diwane Khairat. Khairat andre dana, charity. Diwane Khairat, department of charity. ಇದರ ಮುಖಾಂತರ ಬಡ ಜನರಿಗೆ ಶೈಕ್ಷಣಿಕ ಸಂಸ್ಥೆಗಳಿಗೆ ಅಲೆ ವಿದ್ಯಾಸಂಸ್ಥೆಗಳಿಗೆ ದಾನಗಳನ್ನು ನೀಡಲಾಯಿತು. ಥ್ರೂ ದಿಸ್ ಆರ್ಗನೈಸೇಷನ್ ದಿವಾನೆ ಖೈರಾತ್, ಖೈರಾತ್ ಮೀನ್ಸ್ ಚಾರಿಟಿ. ವಿ ನೋಟಿಸ್ ಯರ್ ಡೊನೇಷನ್ಸ್ ವಾಸ್ ಗಿವನ್ ಟು ದ ಪೂವರ್ ಪೀಪಲ್, ಟು ದ ಎಜುಕೇಷನಲ್ ಇನ್ಸ್ಟಿಟ್ಯೂಷನ್ಸ್, ಟು ದ ರಿಲಿಜಿಯಸ್ ಇನ್ಸ್ಟಿಟ್ಯೂಷನ್ಸ್ ದ ಚಾರಿಟಿ ವಾಸ್ ಮೇಡ್. ಸೊ ದ್ಯಾಟ್ ವಾಸ್ ದಿವಾನ್ ಎ ಖೈರಾತ್ ಫಾರ್ ದ ವೆಲ್ಫೇರ್ ಆಫ್ ದ ಪೀಪಲ್, ಜನರ ಯೋಗಕ್ಷೇಮಕ್ಕಾಗಿ. ದಿವಾನೆ ಬಂದ್ಗನ್, ದಿವಾನೆ ಬಂದ್ಗನ್, ಬಿ ಎನ್ ಡಿ ಎ ಬಿ ಎನ್ ಡಿ ಜಿ ಎನ್ ಬಂದ್ಗನ್. ದಿವಾನೆ ಬಂದ್ಗನ್ ವಾಸ್ ದ ಡಿಪಾರ್ಟ್ಮೆಂಟ್ ಟು ಲುಕ್ ಆಫ್ಟರ್ ದ ವೆಲ್ಫೇರ್ ಆಫ್ ದ ಸ್ಲೇವ್ಸ್. ಗುಲಾಮರ ಯೋಗಕ್ಷೇಮ ನೋಡಿಕೊಳ್ಳಲು ಈ ಇಲಾಖೆ ಸ್ಥಾಪನೆ ಮಾಡಿದರು. ದೇವಿ ಸುಲ್ತಾನರ ಚರಿತ್ರೆಯಲ್ಲಿ ನಾವು ನೋಡ್ತೇವೆ, ಹೆಚ್ಚಿನ ಸಂಖ್ಯೆಯಲ್ಲಿ ಗುಲಾಮರನ್ನು ಇಟ್ಕೊಂಡಂತಹ ಸುಲ್ತಾನ ಫಿರೋಜ್ ಶಾ ತುಗ್ಲಕ್ 160,000 ಗುಲಾಮರಿದ್ದರು ಅವನ ಬಳಿ. 1,60,000 ಸ್ಲೇವ್ಸ್ ವರ್ದೆ. ಅವರ ಯೋಗಕ್ಷೇಮ ನೋಡಿಕೊಳ್ಳಲು ಈ ಇಲಾಖೆ ಸ್ಥಾಪನೆ ಮಾಡಿದನು. ಗುಲಾಮರ ಯೋಗಕ್ಷೇಮ, ಟು ಲುಕ್ ಆಫ್ಟರ್ ದ ವೆಲ್ಫೇರ್ ಆಫ್ ದ ಸ್ಲೇವ್, ದಿವಾನೆ ಬಂದ್ಗನ್. ದರುಲ್ ಶಫಾ, ದರುಲ್ ಶಫಾ ವಾಸ್ ದಿ ಹಾಸ್ಪಿಟಲ್ ಫಾರ್ ದ ಪುವರ್, ಬಡ ಜನರಿಗಾಗಿ ಆಸ್ಪತ್ರೆ. ಉಚಿತವಾದ ಔಷಧ ಅಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇತ್ತು. ಸೊ ಫ್ರೀ ಮೆಡಿಸಿನ್ ಆ್ಯಂಡ್ ಟ್ರೀಟ್ಮೆಂಟ್ ವಾಸ್ ಗಿವನ್ ಟು ದ ಪುವರ್ ಪೀಪಲ್. ದರುಲ್ ಶಫಾ, ದೀಸ್ ವರ್ ಆಲ್ ದ ರಿಫಾರ್ಮ್ಸ್ ಟು ವಿನ್ ದ ಪೀಪಲ್, ಜನರ ವಿಶ್ವಾಸ ಪಡೆದುಕೊಳ್ಳಲು, ಜನರನ್ನು ಇಲ್ಲಿ ಮತ್ತೆ ವಿಶ್ವಾಸಕ್ಕೆ ತರುವ ಉದ್ದೇಶದಿಂದ ಇದನ್ನು ಮಾಡಿದ. ಟು ವಿನ್ ದ ಫೇತ್ ಆಫ್ ದ ಪೀಪಲ್, ಟು ಕನ್ಸೋಲ್ ದ ಪೀಪಲ್, ಹೀ ಟುಕ್ ದೀಸ್ ರಿಫಾರ್ಮ್ಸ್. ಇವೆಲ್ಲ ಪ್ರಾರಂಭದಲ್ಲಿ ಅವನ ಕೈಗೊಂಡಿದ್ದು. ಹೀ ಟುಕ್ ಇಟ್ ಹಿಯರ್ ಇನ್ ದ ಬಿಗಿನಿಂಗ್ ಆಫ್ ಹಿಸ್ ರೂಲ್. ವಿ ನೋಟಿಸ್ ಥರ್ಡ್ಲಿ ಕಲೆಕ್ಟೆಡ್ ಟ್ಯಾಕ್ಸಸ್ ಅಕಾರ್ಡಿಂಗ್ ಟು ಕುರಾನ್, ಕುರಾನದ ಪ್ರಕಾರ ಅವನ ತೆರಿಗೆಗಳನ್ನು ಸಂಗ್ರಹಿಸಿದನು. ವಾಟ್ ಎವರ್ ದ ಪ್ರಿನ್ಸಿಪಲ್ ಲೇಡ್ ಡೌನ್ ಇನ್ ದ ಕುರಾನ್, ಅಕಾರ್ಡಿಂಗ್ ಟು ದ್ಯಾಟ್ ಹಿ ಕಲೆಕ್ಟೆಡ್ ದ ಟ್ಯಾಕ್ಸಸ್. ಹಿ ನೆವರ್ ಬರ್ಡನ್ಡ್ ದ ಪೀಪಲ್, ಜನರಿಗೆ ಭಾರ ಮಾಡಲಿಲ್ಲ ತೆರಿಗೆಯನ್ನು. ಅದಕ್ಕೆ ಕುರಾನ್ ಅವನು ಏನು ಅನುಮತಿ ಕೊಡ್ತಾ ಇತ್ತು ಅಷ್ಟೇ ತೆರಿಗೆಗಳನ್ನು ಅವನು ಸಂಗ್ರಹ ಮಾಡಿದನು. ಹಿ ಕಲೆಕ್ಟೆಡ್ ದ ಟ್ಯಾಕ್ಸಸ್ ಟು ದ ಎಕ್ಸ್ಟೆಂಟ್ ಆಫ್ ದ್ಯಾಟ್ ಇಸ್ ಪರ್ಮಿಟೆಡ್ ಬೈ ದಿ ಕುರಾನ್. ಸೊ ಕುರಾನ್ ಹ್ಯಾಸ್ ಪರ್ಮಿಟೆಡ್ ದ 4 ಟ್ಯಾಕ್ಸಸ್ ಟು ಬಿ ಕಲೆಕ್ಟೆಡ್ ಬೈ ದ ಸುಲ್ತಾನ್. ಸುಲ್ತಾನನಿಗೆ 4 ತೆರಿಗೆಗಳನ್ನು ಇಲ್ಲೇ ಸಂಗ್ರಹ ಮಾಡುವ ಅಧಿಕಾರ ಇದೆ. ಅದು ಖರಾಜ್, ಖಮಾಸ್, ಜಕಾತ್, ಜಜಿಯಾ. ಖರಾಜ್ ಲ್ಯಾಂಡ್ ರೆವಿನ್ಯೂ, ಭೂಕಂದಾಯ. ಖಮಾಸ್, ಖಮಾಸ್ ಅಂದರೆ ಯುದ್ಧದಲ್ಲಿ ಸುಲ್ತಾನನ ಪಾಲು. ಯುದ್ಧ ಸಂಪತ್ತಿ ಏನಿರ್ತದೆ, ಯುದ್ಧ ಆಡಿದ ನಂತರ ಸಂಪತ್ತಿ ಏನು ಸಿಗ್ತದೆ ಅದರಲ್ಲಿ ಸುಲ್ತಾನನ ಪಾಲು. ಸುಲ್ತಾನ್ ಹ್ಯಾಸ್ ದ ರೈಟ್ ಟು ಕ್ಲೇಮ್ ದ ಶೇರ್ ಇನ್ ದ ವಾರ್ ವೆಲ್ತ್. ಅದಕ್ಕೆ ಖಮಾಸ್ ಅಂತ ಹೇಳ್ತಾರೆ. ಜಕಾತ್ ಈಸ್ ದ ರಿಲಿಜಿಯಸ್ ಚಾರಿಟಿ ಟು ಬಿ ಮೇಡ್ ಬೈ ಎವ್ರಿ ಮುಸ್ಲಿಂ. ಪ್ರತಿಯೊಬ್ಬ ಮುಸ್ಲಿಮನು ತನ್ನ ಆದಾಯದಲ್ಲಿ ಕೆಲವು ಭಾಗವನ್ನು ದಾನವಾಗಿ ನೀಡಬೇಕು. ಧಾರ್ಮಿಕ ದಾನ, ದ್ಯಾಟ್ ಈಸ್ ಜಕಾತ್. ರಿಲಿಜಿಯಸ್ ಚಾರಿಟಿ, ಇಟ್ ಈಸ್ ಮ್ಯಾಂಡೇಟರಿ. ಅದು ಕಡ್ಡಾಯ ಇದೆ ಅವರ ಇಲ್ಲಿ 5 ತತ್ವಗಳಲ್ಲಿ, ಅದು ಕೂಡ ಒಂದಿದೆ. ತಮ್ಮ ಆದಾಯದಲ್ಲಿ ವಾಟ್ ಎವರ್ ಈಸ್ ದೇರ್ ಇನ್ಕಮ್, ಔಟ್ ಆಫ್ ದ್ಯಾಟ್ ಸಮ್ ಪಾರ್ಟ್ ದೇ ಹ್ಯಾವ್ ಟು ಗಿವ್ ಆಸ್ ದ ರಿಲಿಜಿಯಸ್ ಚಾರಿಟಿ. ಪಾರ್ಟ್ ಹ್ಯಾಸ್ ಟು ಬಿ ಗಿವನ್ ಆಸ್ ಎ ರಿಲಿಜಿಯಸ್ ಚಾರಿಟಿ. ಅದಕ್ಕೆ ಜಕಾತ್ ಅಂತ ಹೇಳ್ತಾರೆ. ಜಜಿಯ ವಾಸ್ ಎ ಟ್ಯಾಕ್ಸ್, ಯು ನೋ ದ್ಯಾಟ್ ಇಟ್ ವಾಸ್ ಇಂಪೋಸ್ಡ್ ಆನ್ ದಿ ನಾನ್ ಮುಸ್ಲಿಮ್ಸ್. ಮುಸ್ಲಿಮರ ಬಿಟ್ಟು ಉಳಿದ ಧರ್ಮದ ಜನರ ಮೇಲೆ
ಹಾಕಲಾದಂಥ ಇಲ್ಲೇ ತೆರಿಗೆ ಜಜಿಯ ತೆರಿಗೆ ಇಟ್ ಈಸ್ ಮೇನ್ಲಿ ಹಿಯರ್ ಅನ್ ಅಶ್ಯೂರೆನ್ಸ್ ಹಿಯರ್ ದ್ಯಾಟ್ ದ ಲೈಫ್ ಆಫ್ ದೋಸ್ ಪೀಪಲ್ ಆ್ಯಂಡ್ ದರ್ ಪ್ರಾಪರ್ಟಿ ವಿಲ್ ಬಿ ಪ್ರೊಟೆಕ್ಟೆಡ್ ಜಜಿಯ ತೆರಿಗೆದ ಉದ್ದೇಶ ಏನೈತಂದರೆ ಯಾರು ಇದನ್ನು ಕೊಡ್ತಾ ಇದ್ರೋ ಅವರ ಜೀವ ಮತ್ತು ಆಸ್ತಿಯನ್ನು ರಕ್ಷಿಸಲಾಗುವುದು ಸೊ ದ್ಯಾಟ್ ವಾಸ್ ಅಶ್ಯೂರೆನ್ಸ್ ಆಫ್ ದ ಪ್ರಾಮಿಸ್ ದೆ ಸೊ ದ ಫೋರ್ ಟ್ಯಾಕ್ಸಸ್ ಅಕಾರ್ಡಿಂಗ್ ಟು ದ ಕುರಾನ್ ಹಿಯರ್ ಟು ಬಿ ಕಲೆಕ್ಟೆಡ್ ದ್ಯಾಟ್ ವಾಸ್ ಮೇನ್ಲಿ ಕಲೆಕ್ಟೆಡ್ ಬೈ ಫಿರೋಜ್ ಶಾ ತುಗ್ಲಕ್ ಅಂದರೆ ವಾಟ್ ಈಸ್ ದಿಸ್ ಮೇನ್ಲಿ ದ ಥಿಂಗ್ ವಾಸ್ ಟು ಶೋ ದ್ಯಾಟ್ ಹಿ ವಾಸ್ ವೆರಿ ಹಂಬಲ್ ಟು ದ ಪೀಪಲ್ ಜನರ ಯೋಗಕ್ಷೇಮದ ಕಡೆ ಗಮನ ಕೊಡುವಂಥ ಸುಲ್ತಾನ್ ಆಗಿದ್ದಾನೆ ಅವರ ಕಲ್ಯಾಣಕ್ಕಾಗಿ ಶ್ರಮಿಸುವಂಥ ಸುಲ್ತಾನ್ ಆಗಿದ್ದಾನೆ ಅಂದರೆ ಅವರು ವಿಶ್ವಾಸ ಪಡೆದುಕೊಳ್ಳುವುದಾಗಿತ್ತು ಈ ವಾಂಟೆಡ್ ದ ಫೇತ್ ದ ಸೊ ದ್ಯಾಟ್ ಈಸ್ ವೈ ವಿ ಫೈಂಡ್ ದಿಸ್ ವಾಸ್ ವಾಟ್ ವಿ ನೋಟಿಸ್ ದೆನ್ ಹಿ ವಾಸ್ ದ ಮೇನ್ಲಿ ದ ಸುಲ್ತಾನ್ ಹೂ ಗಾಟ್ ಕನ್ಸ್ಟ್ರಕ್ಟೆಡ್ ಫೈವ್ ಸಿಟೀಸ್ ಐದು ನಗರಗಳನ್ನು ಸ್ಥಾಪಿಸಿದ ಅವನು ದ ಫೈವ್ ಸಿಟೀಸ್ ವೇರ್ ಎಸ್ಟಾಬ್ಲಿಷ್ಡ್ ಬೈ ಹಿಮ್ ಐದು ನಗರಗಳನ್ನು ಅವನು ಸ್ಥಾಪನೆ ಮಾಡ್ತಾನೆ ಎಸ್ಟಾಬ್ಲಿಷಸ್ ಫೈವ್ ಸಿಟೀಸ್ ದಟ್ ಈಸ್ ಹಿಸಾರ ಫತೇಬಾದ್ ಫತೇಬಾದ್ ಜೌನಾಪುರ್ ಜೌನಾಪುರ್ ಫಿರೋಜ್ಪುರ್ ಫಿರೋಜ್ಪುರ್ ಆ್ಯಂಡ್ ಫಿರೋಜಾಬಾದ್ ಸೊ ದೀಸ್ ಆರ್ ದ ಫೋರ್ ಸಿಟಿ ಫೈವ್ ಸಿಟೀಸ್ ವಿಚ್ ಆರ್ ಎಸ್ಟಾಬ್ಲಿಷ್ಡ್ ಬೈ ಫಿರೋಜ್ ಶಾ ತುಗ್ಲಕ್ ಐದು ನಗರಗಳು ಹಿಸಾರ ಗೋಸ್ ಟು ಹರಿಯಾಣ ರೀಜನ್ ಫತೇಬಾದ್ ಜೌನಾಪುರ್ ಫಿರೋಜ್ಪುರ್ ಕಮ್ಸ್ ಇನ್ ಉತ್ತರ್ ಪ್ರದೇಶ್ ಆ್ಯಂಡ್ ಫಿರೋಜಾಬಾದ್ ದೆಹಲಿ ಸೊ ದೀಸ್ ಆರ್ ದ ಫೈವ್ ಸಿಟೀಸ್ ಹಿ ಬಿಲ್ಟ್ ಸೊ ದಿಸ್ ಇಸ್ ಮೇನ್ಲಿ ವಾಟ್ ವಿ ಫೈಂಡ್ ಹಿ ವಾಸ್ ಇಂಟ್ರೆಸ್ಟೆಡ್ ಇನ್ ದ ಎಸ್ಟಾಬ್ಲಿಷ್ಮೆಂಟ್ ಆಫ್ ದ ನ್ಯೂ ಸಿಟೀಸ್ ಹೊಸ ನಗರಗಳ ಸ್ಥಾಪನೆ ಮಾಡುವುದು ಅವನ ಇಲ್ಲೇ ಒಂದು ಇಲ್ಲೇ ಸುಧಾರಣೆ ಆಗಿತ್ತು ಅದರ ಐದು ನಗರಗಳನ್ನು ಸ್ಥಾಪನೆ ಮಾಡ್ತಾನೆ ಅದಕ್ಕೆ ಅವನನ್ನು ಪಂಚನಗರಗಳ ಸ್ಥಾಪಕ ಅಂತ ಹೇಳ್ತಾರೆ ಈಸ್ ಕಾಲ್ಡ್ ಆಸ್ ದಿ ಫೌಂಡರ್ ಆಫ್ ದ ಫೈವ್ ಸಿಟೀಸ್ ಐದು ನಗರಗಳ ಸ್ಥಾಪಕ ಅದರಲ್ಲಿ ಕೊನೆ ಎರಡೇನಿವೆ ಇವುಗಳನ್ನು ನಾವು ನೆನಪಿಟ್ಕೊಳ್ಬೇಕು ದ ಲಾಸ್ಟ್ ಟು ಆರ್ ವೆರಿ ಇಂಪಾರ್ಟೆಂಟ್ ಜೌನಾಪುರ್ ಏನಿದೆ ಉತ್ತರ ಪ್ರದೇಶದಲ್ಲಿ ಜೌನಾಪುರ್ ಹಿಯರ್ ದ ಪ್ಲೇಸ್ ವಿಚ್ ಇಸ್ ಎ ಉತ್ತರ ಪ್ರದೇಶ್ ಇಟ್ ಈಸ್ ಒನ್ ಆಫ್ ದ ಹಿಯರ್ ದಿ ವೆರಿ ಪಾಪ್ಯುಲರ್ ಇಸ್ಲಾಮಿಕ್ ಎಜುಕೇಷನ್ ಸೆಂಟರ್ ಡ್ಯೂರಿಂಗ್ ಮೀಡಿವಲ್ ಇಂಡಿಯಾ ಮಧ್ಯಕಾಲೀನ ಭಾರತದಲ್ಲಿ ಜೌನಾಪುರ್ ಏನಿತ್ತು ಇದು ಒಂದು ಪ್ರಸಿದ್ಧ ಶೈಕ್ಷಣಿಕ ಕೇಂದ್ರವಾಗಿತ್ತು ಮುಸ್ಲಿಮರಿಗೆ ಆ್ಯಂಡ್ ಜೌನಾಪುರ್ ವಾಸ್ ನೇಮ್ಡ್ ಆಫ್ಟರ್ ಮೊಹಮ್ಮದ್ ಬಿನ್ ತುಗ್ಲಕ್ ಮೊಹಮ್ಮದ್ ಬಿನ್ ತುಗ್ಲಕ್ನ ಹೆಸರ ಮೇಲೆ ಆ ಒಂದು ಸ್ಥಳಕ್ಕೆ ಜೌನಾಪುರ್ ಅಂತ ಹೇಳಿಕೊಡ್ತಾರೆ ದ ಫಸ್ಟ್ ನೇಮ್ ಆಫ್ ಮೊಹಮ್ಮದ್ ಬಿನ್ ತುಗ್ಲಕ್ ಇಫ್ ಯು ರಿಮೆಂಬರ್ ವಾಸ್ ಜೌನಾ ಖಾನ್ ಮೊಹಮ್ಮದ್ ಬಿನ್ ತುಗ್ಲಕ್ನ ಮೊದಲನೇ ಹೆಸರು ಜೌನಾ ಖಾನ್ ಆಗಿತ್ತು ಅದಕ್ಕೆ ಇಲ್ಲಿ ಕೂಡ ಫಿರೋಜ್ ಶಾ ತುಗ್ಲಕ್ ಅವನ ಹೆಸರನ್ನೇ ಕೊಡ್ತಾನೆ ಜೌನಾಪುರ್ ವಿಚ್ ಕಮ್ಸ್ ಇನ್ ಉತ್ತರ ಪ್ರದೇಶ್ ಪ್ರಸಿದ್ಧ ಶೈಕ್ಷಣಿಕ ಕೇಂದ್ರ ಇಟ್ ಈಸ್ ಎ ಫೇಮಸ್ ಎಜುಕೇಷನ್ ಸೆಂಟರ್ ಡ್ಯೂರಿಂಗ್ ಮಿಡಿವಲ್ ಇಂಡಿಯಾ ದೆನ್ ಫಿರೋಜಾಬಾದ್ ಈಸ್ ಅ ಸಿಟಿ ಅರೌಂಡ್ ದೆಹಲಿ ದೆಹಲಿಯ ಸಮೀಪದಲ್ಲಿ ಬರುವಂಥ ನಗರವಾಗಿದೆ ಇದಕ್ಕೆ ಫಿರೋಜ್ ಶಾ ಕೋಟ್ಲಾ ಅಂತ ಹೇಳ್ತಾರೆ ದ ಫಿರೋಜ್ ಶಾ ಕೋಟ್ಲಾ ವಿಚ್ ವಾಸ್ ದ ಅಫಿಷಿಯಲ್ ರೆಸಿಡೆನ್ಸ್ ಆಫ್ ಫಿರೋಜ್ ಶಾ ತುಗ್ಲಕ್ ಫಿರೋಜ್ ಶಾ ತುಗ್ಲಕ್ಕನ್ನು ವಾಸಿಸುವಂಥ ಪ್ರದೇಶವಾಗಿತ್ತು ಅಲ್ಲಿ ಅವನ ಅರಮನೆಗಳು ಈಗೆಲ್ಲ ಅವು ಹಾಳು ಬಿದ್ದಿವೆ ಸೊ ಟುಡೇ ದೇ ಆರ್ ಬೀನ್ ಮೇನ್ಲಿ ಡಿಸ್ಟ್ರಾಯ್ಡ್ ಆ್ಯಂಡ್ ದೇ ಆರ್ ಬೀನ್ ಆರ್ಕಿಯಾಲಜಿಕಲಿ ಪ್ರೊಟೆಕ್ಟೆಡ್ ಪುರಾತತ್ವ ಇಲಾಖೆ ಅವರು ಸಂರಕ್ಷಣೆ ಮಾಡ್ತಾ ಇದ್ದಾರೆ ಫಿರೋಜ್ ಶಾ ಕೋಟ್ಲಾ ವೇರ್ ವಿ ಹ್ಯಾವ್ ದಟ್ ಫೇಮಸ್ ಕ್ರಿಕೆಟ್ ಸ್ಟೇಡಿಯಂ ಅದ ಕ್ರಿಕೆಟ್ ಮೈದಾನವನ್ನು ಕೂಡ ನಾವು ಅಲ್ಲಿ ನೋಡ್ತೀವಿ ಫಿರೋಜ್ ಶಾ ಕೋಟ್ಲಾ ವಿಚ್ ಇಸ್ ಟುಡೇ ನೇಮ್ಡ್ ಆಸ್ ಅರುಣ್ ಜೇಟ್ಲಿ ಸ್ಟೇಡಿಯಂ ಈಗ ಅದನ್ನು ಅರುಣ್ ಜೇಟ್ಲಿ ಅವರ ಹೆಸರಿನಲ್ಲಿ ಆ ಸ್ಟೇಡಿಯಮನ್ನು ನೋಡ್ತೀವಿ ಮೊದಲಿಗೆ ಫಿರೋಜ್ ಶಾ ಕೋಟ್ಲಾ ಅಂತ ಹೇಳ್ತಾ ಇದ್ರು ಆ ಸ್ಟೇಡಿಯಮಿಗೆ ಕ್ರಿಕೆಟ್ ಅಂತಾರಾಷ್ಟ್ರೀಯ ಕ್ರಿಕೆಟ್ ಮೈದಾನವಾಗಿದೆ ಇಟ್ ಇಸ್ ಎ ಇಂಟರ್ನ್ಯಾಷನಲ್ ಕ್ರಿಕೆಟ್ ಸ್ಟೇಡಿಯಂ ಫಿರೋಜ್ ಶಾ ತುಗ್ಲಕ್ಕನ್ನು ಕಟ್ಟಿಸಿದಂಥ ಪ್ರದೇಶ ಇದು ಅಲ್ಲಿ ಫಿರೋಜಾಬಾದ್ ಅಂತೇಳಿ ಅಡ್ರೆಸ್ಸು ಇಲ್ಲಿ ಫಿರೋಜ್ ಶಾ ತುಗ್ಲಕ್ ಈ ನಗರವನ್ನು ನಿರ್ಮಿಸಿದ ನಂತರ ಈ ನಗರದ ಮಹಾದ್ವಾರದಲ್ಲಿ ಎರಡು ಅಶೋಕನ ಸ್ತಂಭಗಳನ್ನು ಮೀರತ್ ಮತ್ತು ತೋಪಾರದಿಂದ ಸ್ಥಳಾಂತರ ಮಾಡಿದ ಸೊ ಹಿ ಟ್ರಾನ್ಸ್ಫರ್ಡ್ ದ ಟೂ ಅಶೋಕನ್ ಪಿಲರ್ಸ್ ಫ್ರಮ್ ತೋಪಾರ ಆ್ಯಂಡ್ ಮೀರಟ್ ಟು ದ ಎಂಟ್ರೆನ್ಸ್ ಆಫ್ ಫಿರೋಜಾಬಾದ್ ಆ್ಯಂಡ್ ಇವನ್ ಟಿಲ್ ಟುಡೇ ಯು ಕ್ಯಾನ್ ಸಿ ದೋಸ್ ಟೂ ಅಶೋಕನ್ ಪಿಲರ್ಸ್ ಆಟ್ ದೆಹಲಿ ದೇ ಆರ್ ಹಿ ಆರ್ ಮೇನ್ಲಿ ಇನ್ ದ ಫಿರೋಜಾಬಾದ್ ರೀಜನ್ ಫಿರೋಜಾಬಾದ್ ಪ್ರದೇಶದಲ್ಲಿ ಆ ಎರಡು ಅಶೋಕನ ಸ್ತಂಭಗಳನ್ನು ನೋಡ್ಬೋದು ಅವು ತಂದದ್ದು ತೋಪಾರ ಮತ್ತು ಇಲ್ಲೇ ಮೀರತ್ದಿಂದ ಮೀರತ್ ಈಸ್ ವೆರಿ ನಿಯರ್ ಟು ದೆಹಲಿ ತೋಪಾರ ಈಸ್ ನಿಯರ್ ಅಲಹಾಬಾದ್ ಅದಕ್ಕೆ ಅಲ್ಲಿ ನಾವು ಎರಡು ಅಶೋಕನ ಸ್ತಂಭಗಳನ್ನು ಸ್ಥಳಾಂತರ ಮಾಡಿ ಫಿರೋಜಾಬಾದದ ಪ್ರವೇಶ ದ್ವಾರದಲ್ಲಿ ಅದನ್ನು ನಿಲ್ಲಿಸಲಾಯಿತು ಸೊ ದೇ ಆರ್ ಟುಡೇ ಇನ್ಸ್ಟಾಲ್ಡ್ ಇನ್ ದ ಎಂಟ್ರೆನ್ಸ್ ಆಫ್ ಫಿರೋಜಾಬಾದ್ ಸೊ ದ್ಯಾಟ್ ಈಸ್ ವಾಟ್ ವಿ ಹ್ಯಾವ್ ದ ಫೈವ್ ಸಿಟೀಸ್ ದಟ್ ವೆರ್ ಬಿಲ್ಟ್ ದ ಕಾಲ್ಡ್ ಆಸ್ ದಿ ಆರ್ಕಿಟೆಕ್ಟ್ ಆಫ್ ಫೈವ್ ಸಿಟೀಸ್ ಪಂಚನಗರಗಳ ಶಿಲ್ಪಿ ಅಂತ ಹೇಳಿ ಕರೀತಾರೆ ಅವನು ಆಲ್ಸೋ ಹಿ ಆರ್ ಫಿರೋಜ್ ಶಾ ತುಗ್ಲಕ್ ಸ್ಟಾರ್ಟೆಡ್ ದ ಹಿಯರ್ ಕ್ಯಾರೆಕ್ಟರಿಸ್ಟಿಕ್ ಇನ್ ಇಸ್ಲಾಮಿಕ್ ಆರ್ಕಿಟೆಕ್ಚರ್ ದ ಲೇಯಿಂಗ್ ಆಫ್ ದ ಗಾರ್ಡನ್ಸ್ ಇನ್ ಫ್ರಂಟ್ ಆಫ್ ಮಾನ್ಯುಮೆಂಟ್ಸ್ ಸ್ಮಾರಕದ ಎದುರಿಗೆ
ಉದ್ಯಾನಗಳನ್ನು ಬೆಳೆಸುವಂತ ವೈಶಿಷ್ಟ್ಯ ಮುಸ್ಲಿಂ ವಾಸ್ತುಶಿಲ್ಪದಲ್ಲಿ ಪ್ರಾರಂಭ ಮಾಡಿದ್ದು ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕ್ ಸ್ಟಾರ್ಟೆಡ್ ದ ಲೇಯಿಂಗ್ ಆಫ್ ದ ಗಾರ್ಡನ್ಸ್ ಇನ್ ಫ್ರಂಟ್ ಆಫ್ ದ ಮಾನ್ಯುಮೆಂಟ್ಸ್. ಸ್ಮಾರಕದ ಎದುರುಗಡೆ ಉದ್ಯಾನಗಳನ್ನು ಬೆಳೆಸುವಂತ ಒಂದು ವೈಶಿಷ್ಟ್ಯ ಮುಸ್ಲಿಂ ವಾಸ್ತುಶಿಲ್ಪದಲ್ಲಿ ಇದನ್ನು ತಂದದ್ದು ಫಿರೋಜ್ ಶಾ ತುಗ್ಲಕ್ನಾಗಿದ್ದಾನೆ. ಫಿರೋಜ್ ಶಾ ತುಗ್ಲಕ್ ಇಂಟ್ರೊಡ್ಯೂಸ್ಡ್ ದಿಸ್. ಸೊ ದಟ್ ಇಸ್ ಒನ್ ಆಫ್ ಹಿಸ್ ಇಂಪಾರ್ಟೆಂಟ್ ರಿಫಾರ್ಮ್ ವಾಟ್ ವಿ ನೋಟಿಸ್. ದೆನ್ ಹಿಯರ್ ವಿ ಹ್ಯಾವ್ ಹಿ ಆಲ್ಸೋ ಅಂಡರ್ಟುಕ್ ದ ರಿನೋವೇಷನ್ ಆಫ್ ಕುತುಬ್ ಮಿನಾರ್. ಕುತುಬ್ ಮಿನಾರದ ಜೀರ್ಣೋದ್ಧಾರ ಕಾರ್ಯವನ್ನು ಕೈಗೊಂಡನು. 1368ರಲ್ಲಿ ಒಂದು ಘಟನೆ ನಡೆದದ್ದು. ಮಿಂಚಿನಿಂದಾಗಿ ಕುತುಬ್ ಮಿನಾರದ ಮೇಲ್ಭಾಗ ನಾಶವಾಯಿತು. ದ ಅಪರ್ ಸ್ಟೋರಿ ಆಫ್ ಕುತುಬ್ ಮಿನಾರ್ ವಾಸ್ ಡಿಸ್ಟ್ರಾಯ್ಡ್ ಬಿಕಾಸ್ ಆಫ್ ಲೈಟ್ನಿಂಗ್ ಇನ್ 1368 ಆ್ಯಂಡ್ ದ್ಯಾಟ್ ವಾಸ್ ರಿನೋವೇಟೆಡ್ ಬೈ ಫಿರೋಜ್ ಶಾ ತುಗ್ಲಕ್. ಅದನ್ನು ಫಿರೋಜ್ ಶಾ ತುಗ್ಲಕ್ ಜೀರ್ಣೋದ್ಧಾರಗೊಳಿಸಿದ್ದು. ಹೀಗೆ ಕುತುಬ್ ಮಿನಾರವನ್ನು ಜೀರ್ಣೋದ್ಧಾರ ಇಲ್ಲೇ ಮಾಡಿದ್ದು ಇಲ್ಲೇ ಫಿರೋಜ್ ಶಾ ತುಗ್ಲಕ್ನಾಗಿದ್ದಾನೆ. ಹೀ ರಿನೋವೇಟೆಡ್ ದ ಕುತುಬ್ ಮಿನಾರ್. ಅದನ್ನು ದುರಸ್ತಗೊಳಿಸಿದಂಥ ಇಲ್ಲೇ ಸುಲ್ತಾನ ಫಿರೋಜ್ ಶಾ ತುಗ್ಲಕ್ನಾಗಿದ್ದಾನೆ. ಇದಲ್ಲದೆ ಅನೇಕ ನೀರಾವರಿ ಸೌಕರ್ಯಗಳನ್ನು ಕೈಗೊಂಡನು. ಹೀ ಅಂಡರ್ ಟುಕ್ ಮೆನಿ ಇರಿಗೇಷನಲ್ ಫೆಸಿಲಿಟೀಸ್ ಟು ಪ್ರಮೋಟ್ ಅಗ್ರಿಕಲ್ಚರ್. ನೀರಾವರಿ ಸೌಕರ್ಯವನ್ನು ಮೇಲೆ ಈ ಒಂದು ಅಲ್ಲಿ ಕೈಗೊಂಡದ್ದು. ಸೊ ಹೀ ಲೇಡ್ ಡೌನ್ ಮೆನಿ ಕೆನಲ್ಸ್. ಅನೇಕ ಕಾಲುವೆಗಳನ್ನು ಕೂಡ ಅವನು ಇಲ್ಲೇ ಕಟ್ಟಿಸಿದನು. ಸೊ ಹೀ ಗಾಟ್ ಕನ್ಸ್ಟ್ರಕ್ಟೆಡ್ ಮೆನಿ ಕೆನಲ್ಸ್. ಸೊ ಟು ಪ್ರಮೋಟ್ ಅಗ್ರಿಕಲ್ಚರ್, ವ್ಯವಸಾಯ ಕೃಷಿಯನ್ನು ಬೆಳೆಸಲು ಈ ರೀತಿಯಾಗಿ ಅವನು ನೀರಾವರಿ ಸೌಕರ್ಯಗಳನ್ನು ಒದಗಿಸಿದನು. ಹೀ ಪ್ರೊವೈಡೆಡ್ ದ ಇರಿಗೇಷನಲ್ ಫೆಸಿಲಿಟೀಸ್ ಫಾರ್ ದ ಗ್ರೋತ್ ಆಫ್ ದ ಅಗ್ರಿಕಲ್ಚರ್ ದೇ. ಸೊ ದೀಸ್ ವರ್ ಆಲ್ ದ ರಿಫಾರ್ಮ್ಸ್. ವೈ ಹಿ ಅಂಡರ್ ಟುಕ್ ಇಟ್ ಈಸ್ ಟು ಶೋ ದ್ಯಾಟ್ ಹೀ ವಾಸ್ ವೆರಿ ಕನ್ಸರ್ನ್ಡ್ ಅಬೌಟ್ ದ ಪೀಪಲ್. ಜನರ ಕಡೆ ಅವನಿಗೆ ಕಾಳಜಿ ಇದೆ, ಜನರ ಯೋಗಕ್ಷೇಮ ಅವನ ಉದ್ದೇಶ ಆಗಿದೆ ಅಂತೇಳಿ ಜನರಿಗೆ ತೋರಿಸುವುದಾಗಿತ್ತು. ಬಟ್ ಫಿರೋಜ್ ಶಾ ತುಗ್ಲಕ್ ಫೇಲ್ಡ್ ಇನ್ ಹಿಸ್ ಫಾರಿನ್ ಪಾಲಿಸಿ. ಆದರೆ ವಿದೇಶಾಂಗ ನೀತಿಯಲ್ಲಿ ಅವನು ವಿಫಲನಾದ. ಹಿ ವಾಸ್ ಅನೇಬಲ್ ಟು ಹಿಯರ್ ಮೆಂಟೈನ್ ದ್ಯಾಟ್ ಹ್ಯೂಜ್ ಎಂಪೈರ್. ವಿಶಾಲವಾದ ಸಾಮ್ರಾಜ್ಯನ ಅವನಿಗೆ ರಕ್ಷಿಸಿಕೊಳ್ಳಲಾಗಲಿಲ್ಲ. ಸಣ್ಣ ಸಣ್ಣ ರಾಜ್ಯಗಳಾಗಿ ಒಡೆದೋದವು ತುಗ್ಲಕ್ ರಾಜ್ಯ. ಸೊ ದ ತುಗ್ಲಕ್ ಎಂಪೈರ್ ವೆಂಟ್ ಆನ್ ಹಿಯರ್ ಡಿಸ್ಇಂಟಿಗ್ರೇಟಿಂಗ್ ಆ್ಯಂಡ್ ನ್ಯೂ ಇಂಡಿಪೆಂಡೆಂಟ್ ಕಿಂಗ್ಡಮ್ಸ್ ಆಟೋನಮಸ್ ಕಿಂಗ್ಡಮ್ಸ್ ಡೆವಲಪ್ಡ್. ಸ್ವತಂತ್ರವಾದ ರಾಜ್ಯಗಳು ಹುಟ್ಟಿಕೊ. ಗುಜರಾತ್ ಬೇರೆ ಆಯಿತು, ಬೆಂಗಾಲ್ ಬೇರೆ ಆಯಿತು, ಜೌನಾಪುರ್ ಬೇರೆ ಆಯಿತು, ನಂತರ ಇಲ್ಲೇ ಮಾಲ್ವಾ ಬೇರೆ ಆಯಿತು. ಸೊ ವಿ ಹ್ಯಾವ್ ಆಲ್ ದ ಇಂಡಿಪೆಂಡೆನ್ಸ್. ಸೌತ್ ವಾಸ್ ಲಾಸ್ಟ್ ಬೈ ಹಿಯರ್ ದ ತುಗ್ಲಕ್ ಸಂಡರ್ ಮೊಹಮ್ಮದ್ ಬಿನ್ ತುಗ್ಲಕ್ ಇಟ್ಸನ್. ಮೊಹಮ್ಮದ್ ಬಿನ್ ತುಗ್ಲಕ್ರ ಕಾಲದಲ್ಲೇ ದಕ್ಷಿಣವನ್ನು ಕಳೆದುಕೊಂಡಿದ್ದರು. ಹೀಗೆ ನಾವು ನೋಡ್ತೀವಿ ಫಿರೋಜ್ ಶಾ ತುಗ್ಲಕ್. ಫಿರೋಜ್ ಶಾ ತುಗ್ಲಕ್ ಮೇನ್ಲಿ ಹಿಸ್ ರಿಫಾರ್ಮ್ಸ್ ಹ್ಯಾವ್ ಅರ್ನ್ ಹಿಮ್ ದ ನೇಮ್. ಅವನ ಸುಧಾರಣೆಗಳು ಏನಿವೆ ಅದಕ್ಕಾಗಿ ಅವನು ಹೆಸರು ಪಡೆದುಕೊಂಡಿದ್ದಾನೆ. ಸೊ ಹಿ ಹ್ಯಾಸ್ ಅರ್ನ್ ದ ನೇಮ್ ಬಿಕಾಸ್ ಆಫ್ ದ ರಿಫಾರ್ಮ್ಸ್. ಸೊ 1388 ಆಫ್ಟರ್ ದ ಡೆತ್ ಆಫ್ ಫಿರೋಜ್ ಶಾ ತುಗ್ಲಕ್ ದಿಸ್ ಇಸ್ ದ ಕನ್ಕ್ಲೂಷನ್ ಯು ಹ್ಯಾವ್ ಟು ಮೇಕ್. 1388 ಫಿರೋಜ್ ಶಾ ತುಗ್ಲಕ್ನ ನಂತರ ಅವನ ಉತ್ತರಾಧಿಕಾರಿಗಳಾಗಿ ಬಂದವರು ದ ಸಕ್ಸೆಸರ್ಸ್ ಆಫ್ ಫಿರೋಜ್ ಶಾ ತುಗ್ಲಕ್ ವೇರ್ ಅಬೂ ಬಕರ್, ಗಿಯಾಜುದ್ದೀನ್ ಸೆಕೆಂಡ್, ನಸೀರುದ್ದೀನ್ ತುಗ್ಲಕ್. ಅಬೂ ಬಕರ್ ಎರಡನೇ, ಗಿಯಾಜುದ್ದೀನ್ ಮತ್ತು ನಸೀರುದ್ದೀನ್ ತುಗ್ಲಕ್ ಆಲ್ ವೇರ್ ವೀಕ್ ರೂಲರ್ಸ್. ಎಲ್ಲರೂ ಅಶಕ್ತ ದೊರೆಗಳಾಗಿದ್ದರು. ಸೊ ದ ತುಗ್ಲಕ್ ಪವರ್ ಬಿಗ್ಯಾನ್ ಟು ಡಿಕ್ಲೈನ್. ತುಗ್ಲಕ್ ಅಧಿಕಾರ ಪತನಗೊಳ್ಳಲು ಪ್ರಾರಂಭವಾಯಿತು. ಅಷ್ಟೇ ಅಲ್ಲ, 1398ರಲ್ಲಿ ನಸೀರುದ್ದೀನ್ ತುಗ್ಲಕ್ ಇದ್ದಾಗ ತುರ್ಕ್ ಸುಲ್ತಾನ ಆದಂಥ ತೈಮೂರ್ ಭಾರತವನ್ನು ಆಕ್ರಮಿಸಿದ. 1398 ದ ಸುಲ್ತಾನ್ ಆಫ್ ಟರ್ಕಿ ತೈಮೂರ್ ಇನ್ವೇಡೆಡ್ ಇಂಡಿಯಾ. ತೈಮೂರನ್ನು ಆಕ್ರಮಣ ಮಾಡಿದೆ. ಆಟ್ ದ್ಯಾಟ್ ಟೈಮ್ ನಸೀರುದ್ದೀನ್ ತುಗ್ಲಕ್ ವಾಸ್ ದ ಸುಲ್ತಾನ್ ಆ್ಯಂಡ್ ಹಿಯರ್ ದಿ ತುಗ್ಲಕ್ ಆರ್ಮಿ ವಾಸ್ ಡಿಫೀಟೆಡ್. ಲಾಟ್ ಆಫ್ ವೆಲ್ತ್ ವಾಸ್ ಕ್ಯಾರಿಡ್ ಫ್ರಮ್ ದೆಹಲಿ. ದೆಹಲಿಯನ್ನು ಲೂಟಿ ಮಾಡಿ ಅಪಾರವಾದ ಸಂಪತ್ತನ್ನು ಒಯ್ದ ತೈಮೂರ್. 1398 While he was returning back, avanu hinduttiruguvaga, he appointed his representative by name Khizr Khan. Tana pratinidhi ile Khizr Khan annu nemisidanu bharatadalli. Khizr Khan was appointed by Taimur as a representative in India at Punjab. Punjabadalli avana nemisida. It was Khizr Khan who put an end to the Tughlaq dynasty in 1414. 1414ರಲ್ಲಿ ಖಿಜರ್ ಖಾನ್ ತುಗ್ಲಕ್ ಆಳ್ವಿಕೆಯನ್ನು ಕೊನೆಗೊಳಿಸಿ ನಾಲ್ಕನೇ ಮಂಥನವಾದ ಸೈಯದ್ ಮಂಥನವನ್ನು ಸ್ಥಾಪನೆ ಮಾಡಿದನು. 1414 ದ ತುಗ್ಲಕ್ ಎಂಪೈರ್ ವಾಸ್ ಬ್ರಾಟ್ ಟು ಎನ್ ಎಂಡ್ ಬೈ ಖಿಜರ್ ಖಾನ್ ದ ರೆಪ್ರೆಸೆಂಟೇಟಿವ್ ಆಫ್ ತೈಮೂರ್, ತೈಮೂರನ ಪ್ರತಿನಿಧಿ. ಇನ್ 1414 ದ ರೂಲ್ ಆಫ್ ದ ತುಗ್ಲಕ್ ಸೆಂಡೆಡ್. 1414ರಲ್ಲಿ ತುಗ್ಲಕ್ಕರ ಆಳ್ವಿಕೆ ಕೊನೆಗೊಂಡಿತು. ಮುಂದೆ ಖಿಜರ್ ಖಾನ್
ಸೈಯದ್ ಮಂತನವನ್ನು ಸ್ಥಾಪನೆ ಮಾಡಿದನು ಹಿ ಎಸ್ಟಾಬ್ಲಿಶ್ಡ್ ದಿ ಸೈಯದ್ ಡೈನಸ್ಟಿ ದ ಫೋರ್ತ್ ಡೈನಸ್ಟಿ ನಾಲ್ಕನೇ ಮಂತನ ದೆಹಲಿ ಸುಲ್ತಾನ ಹೀಗೆ ಈ ರೀತಿಯಾಗಿ ತುಗ್ಲಕ್ ಸಂತತಿ ಇದರಲ್ಲಿ ಬರುವಂತ ಎರಡು ಸುಲ್ತಾನರು ಅದರಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ನಿಮಗೆ 10 ಮಾರ್ಕ್ಸ್ ನಲ್ಲಿ ಬರಬಹುದು ಮತ್ತು ಫಿರೋಜ್ ಶಾ ತುಗ್ಲಕ್ 5 ಮಾರ್ಕ್ಸ್ ನಲ್ಲಿ ಬರುವಂತ ಪ್ರಶ್ನೆ ಆಗಿದೆ ಸೋ ಯು ಕ್ಯಾನ್ ಗೆ ಹಿಯರ್ ಮೀನ್ಲಿ ಪ್ರಿಪೇರ್ ಫಾರ್ ದಿಸ್ ಮೊಹಮ್ಮದ್ ಬಿನ್ ತುಗ್ಲಕ್ ಅಂಡ್ ಫಿರೋಜ್ ಶಾ ತುಗ್ಲಕ್ ಫ್ರಮ್ ಯುವರ್ ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ In the next class, I will just discuss about how the decline of Delhi Sultans started. Delhi Sultan ar aalike henge avuniti gollalu prarambhavayitu adaralli Sayyad mattu Lodi mantanada bagge kuda helutini nantara bere bere karanagalindagi Delhi Sultan ar aalike hege kone aayitu how the rule of Delhi Sultan ended that I will be discussing in the next class. Adada nantara avara kodigegalu adaralli aadalita avara sahitya ಕಲೆ ಮತ್ತು ವಾಸ್ತುಶಿಲ್ಪ ಇಷ್ಟು ವಿಷಯಗಳು ಅವರ ಕೊಡುಗೆಗಳಲ್ಲಿ ಬರ್ತದೆ ಅದು ನಮ್ಮ ಸಿಲೆಬಸ್ ಕಂಪ್ಲೀಟ್ ಆಗ್ತದಲ್ಲಿ ದೇರ್ ವಿ ಆರ್ ಗೋಯಿಂಗ್ ಟು ಕಂಪ್ಲೀಟ್ ಅವರ್ ಸಿಲೆಬಸ್ ಸೊ ಇನ್ ನೆಕ್ಸ್ಟ್ ವೀಕ್ ಐ ವಿಲ್ ಬಿ ಸ್ಟಾರ್ಟಿಂಗ್ ವಿತ್ ದ ಡಿಕ್ಲೈನ್ ಆಫ್ ದ ದೆಹಲಿ ಸುಲ್ತಾನ್ಸ್ ದೆಹಲಿ ಸುಲ್ತಾನರ ಅವನೀತಿಗೆ ಕಾರಣಗಳು ಏನಾಗಿತ್ತು ಫಿರೋಜ್ ಮೊಹಮ್ಮದ್ ಬಿನ್ ತುಗಲಕ್ನಿಂದ ಅವನೀತಿ ಪ್ರಾರಂಭ ಆಗ್ತದೆ ಅದನ್ನು ಒಂದೊಂದಾಗಿ ವಿಷಯ ನಾನು ಅಲ್ಲಿ ತೆಗೆದುಕೊಳ್ತೀನಿ ಆ ಸಂದರ್ಭದಲ್ಲಿ ಸೈಯದ್ ಮತ್ತು ಲೋಧಿ ಮಂತ್ರದ ಬಗ್ಗೆ ಕೂಡ ವಿಷಯವನ್ನು ಇದನ್ನು ಮುಂದಿನ ಕ್ಲಾಸ್ ನಲ್ಲಿ ಆ ವಿಷಯವನ್ನು ಪ್ರಾರಂಭಗೊಳಿಸುತ್ತೇನೆ ವಿಲ್ ಕಂಟಿನ್ಯೂ ದಿಸ್ ಥ್ಯಾಂಕ್ ಯು